ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ಮರಗೆಣಸಿನ ಉಪ್ಕರಿ ಯಾವ ಥರ ಮಾಡೋದು ಅಂತ ನಾನಿಲ್ಲಿ ಹೇಳಿಕೊಡ್ತಾ ಇದ್ದೀನಿ. ನಾನಿಲ್ಲೊಂದು ಚಿಕ್ಕ ಮರಗೆಣಸಿನ ಗೆಡ್ಡೆಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗಿದ್ರೆ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಇದನ್ನು 2 ಭಾಗವಾಗಿ ಮಾಡಿಕೊಂಡು ಸಿಪ್ಪೆ ತೆಗೆದುಕೊಳ್ತಾ ಇದ್ದೇನೆ. ಇದರ ಒಳಗಡೆ ಪಿಂಕ್ ಲೇಯರ್ ಇರ್ತದೆ, ಅದನ್ನು ಸಹ ತೆಗೆದುಕೊಳ್ಬೇಕು. ಸಿಪ್ಪೆ ತೆಗೆದಾದ ನಂತರ ಇದು ಫುಲ್ ವೈಟ್ ಆಗಿರ್ತದೆ. ನಾನಿಲ್ಲಿ ತೆಗೆದುಕೊಂಡ ಗೆಣಸು ಅಷ್ಟು ಫ್ರೆಶ್ ಆಗಿಲ್ಲ. ಫ್ರೆಶ್ ಆಗಿದ್ದರೆ ಒಳಗಿನ ಭಾಗ ಪೂರ್ತಿ ವೈಟ್ ಆಗಿರ್ತದೆ. ನೋಡಿ, ಈಗ ಸಿಪ್ಪೆ ತೆಗೆದುಕೊಂಡಾಯಿತು. ಇವಾಗ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿಕೊಳ್ಳುವ. ಎಷ್ಟು ಚಿಕ್ಕ ಪೀಸ್ ಆಗ್ತದೆ ಅಷ್ಟು ಚಿಕ್ಕದಾಗಿ ಮಾಡಿಕೊಳ್ಬೇಕು. ಇದು ಪೀಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಒಳ್ಳೆ ಹರಿತವಾದ ಚಾಕುವನ್ನು ಯೂಸ್ ಮಾಡಿಕೊಳ್ಬೇಕು. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು. ಒಂದು 3-4 ಸಲ ಇದನ್ನು ವಾಶ್ ಮಾಡಿಕೊಳ್ಬೇಕು. ಅದರಲ್ಲಿದ್ದ ಅಂಟ ಎಲ್ಲ ಹೋಗಬೇಕು. ಇವಾಗ ಇದನ್ನು ಬೇಯಿಸ್ಕೊಳ್ಳುವ. ನಾನಿಲ್ಲಿ ಆಲ್ರೆಡಿ ಗ್ಯಾಸಲ್ಲಿ ನೀರು ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೇನೆ. ಇನ್ನು ಮುಚ್ಚಾಳ ಮುಚ್ಚಿಟ್ಟು ಒಂದು 5-6 ನಿಮಿಷ ಬೇಯಿಸಿದರೆ ಆಯಿತು. ಫ್ರೆಶ್ ಆಗಿದ್ದರೆ ಬೇಗನೆ ಬೇಯ್ತದೆ. ಇವಾಗ ಸ್ವಲ್ಪ ಅರಶಿನ ಸೇರಿಸ್ತಾ ಇದ್ದೇನೆ. ನೋಡುವ ಬೆಂದಿದ ಅಂತ ಇವಾಗ ಚೆಕ್ ಮಾಡಿಕೊಳ್ಳುವ. ಕೈಯಲ್ಲಿ ಪ್ರೆಸ್ ಮಾಡುವಾಗ ಗೊತ್ತಾಗ್ತದೆ. ನೋಡಿ, ಇದು ಸ್ಮೂತ್ ಆಗಿದೆ, ಬೆಂದಿದೆ. ಇಷ್ಟಾದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡುವ. ಆಫ್ ಮಾಡಿ ಇದರ ನೀರನ್ನು ಚೆಲ್ಲಬೇಕು. ಬರೀ ಪೀಸ್ ಮಾತ್ರ ಯೂಸ್ ಮಾಡೋದು. ಇವಾಗ ನಾನಿಲ್ಲೊಂದು ಪಾತ್ರೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ತಾ ಇದ್ದೇನೆ. ಒಗ್ಗರಣೆ ಮಾಡಿಕೊಳ್ಳುವ. ಸಾಸಿವೆ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಜಜ್ಜಿದ 4 ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಒಣಮೆಣಸು. ಇವಾಗ ಸ್ವಲ್ಪ ಕರಿಬೇವು ಸೇರಿಸ್ತಾ ಇದ್ದೇನೆ. ಈಗ ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಅರ್ಧ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಇವಾಗ ಸ್ವಲ್ಪ ಕಾಯಿ ತುರಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ತಾ ಇದ್ದೇನೆ. ಇಷ್ಟೇ. ಇವಾಗ ಮರಗೆಣಸನ್ನು ಸೇರಿಸ್ತಾ ಇದ್ದೇನೆ. ಅದರ ನೀರನ್ನು ಚೆಲ್ಲಬೇಕು. ಇಷ್ಟೇ, ರೆಡಿ ಆಯಿತು ನಮ್ಮ ಮರಗೆಣಸಿನ ಉಪ್ಕರಿ. ಬೇಗನೆ ಆಗಿಬಿಡ್ತದೆ. ನೀವು ಸಂಜೆ ಸ್ನ್ಯಾಕ್ಸ್ಗೆಲ್ಲ ಮಾಡಿಕೊಂಡು ತಿಂದ್ಕೊಳ್ಬೋದು. ಇದೊಂದು ಹೆಲ್ದಿ ಸ್ನ್ಯಾಕ್ಸ್ ಆಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.